ಎಲ್ಲರಿಗೂ ನಮಸ್ಕಾರ. ಎಲ್ಲ ಅಣ್ಣಂದ್ರಿದ್ದಾರೆ, ಜೊತೆಗೆ ಅವ್ರ ಜೊತೆ ಕೂತ್ಕೊಳ್ಳೋದು ತುಂಬ ಖುಷಿಯಾಗುತ್ತೆ. ವಾಟ್ ಎ ಜರ್ನಿ. ಇಡೀ ವೀಟಿ ನೋಡ್ತಾ ಇದ್ರೆ ಉಪೇಂದ್ರ ಸರ್ ಬರೀ ನಿರ್ದೇಶನ ಅಥವಾ ನಟನೆ ಅಷ್ಟೇ ಅಲ್ಲ, ಪ್ರತಿ ಸಿನಿಮಾದಲ್ಲೂ ಕಾಮನ್ ಮ್ಯಾನ್ಗೆ ಆಡಿಕೊಂಡು ಬೈಕೊಂಡು ಕಪಾಳು ಕೊಡೋದು, ಬುದ್ಧಿ ಹೇಳಿ ಕಾಮನ್ ಮ್ಯಾನ್ ಪರವಾಗಿ ನಿಂತ್ಕೊಂಡು ಪ್ರತಿ ಸಲನೂ ಎಚ್ಚರಿಸ್ಕೊಂಡು ಕಾಮನ್ ಮ್ಯಾನ್ನ ಜವಾಬ್ದಾರಿನ ಹೇಳ್ಕೊಂಡೇ ಬಂದಿದ್ದಾರೆ ಪ್ರತಿ ಸಿನಿಮಾದಲ್ಲೂ ಅವರು ತುಂಬ ಅದ್ಭುತವಾಗಿ. ಆ್ಯಂಡ್ ಈಗಲೂ ಅದೇ ಹೇಳ್ತಾ ಇದ್ರು, ನನ್ನ ಗುರಿ ಬೇರೆ ಇದೆ, ನಾನು ಸಿನಿಮಾ ಒಂದು ಅಲ್ಲಿ ನಾನು ನನಗೆ ಸ್ಟಾರ್ಡಮ್ ಎಂಜಾಯ್ ಮಾಡೋಕೆ ಆಗ್ತಿರ್ಲಿಲ್ಲ, ನಾನು ನನ್ನ ಗುರಿ ಕಡೆ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿ ಪ್ರಜಾಕೀಯ ಕಡೆ ಕೆಲಸ ಮಾಡ್ತಿದ್ದೆ. ಐ ಥಿಂಕ್ ಈ ಪೋಸ್ಟರ್ ನೋಡ್ತಾ ಇದ್ರೆ ಕುದುರೆ ಸರ್ ಆ್ಯಡಮ್ ಇವ ಸರ್ ಆ್ಯಡಮ್ ಮತ್ತು ಇವ ಸರ್ ಅದು ಇವು ಮತ್ತು ಆ್ಯಡಮ್ ಅದು ಆ್ಯಡಮ್ ಮತ್ತು ಇವ ಆ್ಯಡಮ್ ಇವ ಆ್ಯಪಲ್ ಕುದುರೆ ಮೋಸ್ಟ್ಲಿ ಎವಲ್ಯೂಷನಿಂದ ಕತೆ ಶುರುವಾಗುತ್ತೆ ಅನ್ಕೊತೀನಿ. ಎವಲ್ಯೂಷನ್ ಥಿಯರಿ ಎಲ್ಲ ಕಾಣ್ತಾ ಇದೆ ಸಿನಿಮಾದಲ್ಲಿ. ಸೊ ತುಂಬ ಕಾಯ್ತಾ ಇದ್ದೀವಿ. ಆಲ್ ದ ಬೆಸ್ಟ್ ಇಡೀ ಟೀಮ್ಗೆ ಅಂತ ಕೆ ಪಿ ಶ್ರೀಕಾಂತ್ ಅವರು ನನಗೆ ಎಂಟ್ರ್ ಆಗ್ತಿದ್ದಂಗೆ ಗೊತ್ತಾಗುತ್ತೆ. ಯಾವ್ದಾದ್ರು ಒಂದು ಮುಹೂರ್ತಕ್ಕೆ ಎಂಟ್ರ್ ಆದರೆ ಇದು ಶ್ರೀಕಾಂತ್ ಅವ್ರಿಗಿಂತ ಯಾರು ಬೇಕಾದ್ರು ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಒಂದು ದೊಡ್ಡ ಒಂದು ಸಂಭ್ರಮನ ಕ್ರಿಯೇಟ್ ಮಾಡಿಟ್ಟಿರ್ತಾರೆ ಯಾವಾಗಲೂ. ಸೊ ಆಲ್ ದ ಬೆಸ್ಟ್. ಇನ್ನೊಂದು ದೊಡ್ಡ ಹಿಟ್ಟು ತಗರು ಸಲಗ ಥರನೇ ಇದು ದೊಡ್ಡ ಹಿಟ್ ಆಗಲಿ ಅಂತ. ಥ್ಯಾಂಕ್ ಯು ಸರ್. ಸರ್ ಜಾಸ್ತಿ ಡೈರೆಕ್ಷನ್ ಮಾಡಿ, ನಮಗೂ ಡೈರೆಕ್ಟ್ ಮಾಡಿ,